ದೇವರ ಮಕ್ಕಳಾಗುವಂತೆ ನಿಮ್ಮ ಆತ್ಮಗಳನ್ನು ವಾಕ್ಯದಲ್ಲಿ ಬಲಪಡಿಸುವ ಅನುದಿನದ ಧ್ಯಾನ ಅಕ್ಟೋಬರ್ 25. LNG ವೈಟ್ ರವರ ಸನ್ಸ್ ಅಂಡ್ ಡಾಟರ್ಸ್ ಆಫ್ ಗಾಡ್ ಎಂಬ ಪುಸ್ತಕದ 299ನೆಯ ಪುಟ. ಶೀರ್ಷಿಕೆ: ಕರುಣೆಯುಳ್ಳವರು ಕರುಣೆಯನ್ನು ಹೊಂದುವರು. ಈ ದಿನದ ಸತ್ಯವೇದದ ವಾಕ್ಯ: ಕರುಣೆಯುಳ್ಳವರು ಧನ್ಯರು, ಯಾಕಂದರೆ ಅವರು ಕರುಣೆ ಹೊಂದುವರು. ಮತ್ತಾಯನು ಬರೆದ ಸುವಾರ್ತೆ 5ನೆಯ ಅಧ್ಯಾಯ 7ನೆಯ ವಚನ. ಸ್ವಭಾವತಃ ಮಾನವನ ಹೃದಯವು ತಣ್ಣನೆಯ ಹೃದಯವೂ ಬೆಳಕಿಲ್ಲದ ವಿನಾಶಕಾರಿ ಹೃದಯವೂ ಪ್ರೀತಿಯಿಲ್ಲದ ಹೃದಯವೂ ಆಗಿದೆ. ಒಬ್ಬನು ಕೃಪೆ ಮತ್ತು ಕ್ಷಮೆಯ ಮನೋಭಾವವನ್ನು ವ್ಯಕ್ತಪಡಿಸಿದಾಗ ಅದನ್ನು ಅವನು ಸ್ವಂತ ಬುದ್ಧಿಯಿಂದ ಮಾಡುವುದಿಲ್ಲ, ಆದರೆ ಅವನ ಹೃದಯದ ಮೇಲೆ ಆಗುವ ದೈವ ಪ್ರಭಾವದ ಮೂಲಕ ಅದನ್ನು ಅವನು ಮಾಡುತ್ತಾನೆ. ಆತನು ಮೊದಲು ನಮ್ಮನ್ನು ಪ್ರೀತಿಸಿದ್ದರಿಂದಲೇ ನಾವು ಆತನನ್ನು ಪ್ರೀತಿಸುತ್ತೇವೆ. ದೇವರು ತಾನೇ ಎಲ್ಲ ಕರುಣೆಯ ಮೂಲನಾಗಿದ್ದಾನೆ. ಆತನ ಹೆಸರು ದೀರ್ಘಶಾಂತಿಯೂ ಬಹಳ ಕೃಪೆಯೂ ಉಳ್ಳವನು ಎಂದಾಗಿದೆ. ನಮ್ಮ ಗುಣಗಳ ಅನುಸಾರಕ್ಕೆ ತಕ್ಕ ಹಾಗೆ ಆತನು ನಮ್ಮನ್ನು ನಡೆಸಿಕೊಳ್ಳುವುದಿಲ್ಲ. ನಾವು ಆತನ ಪ್ರೀತಿಗೆ ಯೋಗ್ಯರೇ ಎಂದು ಅವನು ನಮ್ಮ ಬಗ್ಗೆ ಕೇಳುವುದಿಲ್ಲ, ಆದರೆ ಅವನು ತನ್ನ ಪ್ರೀತಿಯ ಸಿರಿಯನ್ನು ನಮ್ಮ ಮೇಲೆ ಸುರಿಯುತ್ತಾನೆ. ನಮ್ಮನ್ನು ಯೋಗ್ಯರನ್ನಾಗಿ ಮಾಡಲು ಆತನು ತನ್ನ ಪ್ರೀತಿಯ ಸಿರಿಯನ್ನು ನಮ್ಮ ಮೇಲೆ ಸುರಿಯುತ್ತಾನೆ. ಅವನು ಸೇಡಿನ ಸ್ವಭಾವದವನಲ್ಲ. ನಮ್ಮನ್ನು ಶಿಕ್ಷಿಸಲು ಆತನು ಬಯಸುವುದಿಲ್ಲ, ಆದರೆ ವಿಮೋಚನೆಗೊಳಿಸಲು ಬಯಸುತ್ತಾನೆ. ಅವನು ತನ್ನ ಅನುಗ್ರಹಗಳನ್ನು ವ್ಯಕ್ತಪಡಿಸುವ ತೀವ್ರತೆಯೂ ಸಹ ದಾರಿ ತಪ್ಪಿದವರ ವಿಮೋಚನೆಗಾಗಿ ಪ್ರಕಟವಾಗುತ್ತದೆ. ಮನುಷ್ಯರ ಸಂಕಟಗಳನ್ನು ನಿವಾರಿಸಲು ಅವನಲ್ಲಿ ತೀವ್ರವಾದ ಬಯಕೆ ಇದೆ. ಯಾರ ಹೃದಯಗಳು ಅನಂತವಾದ ಪ್ರೀತಿಯ ಹೃದಯದೊಂದಿಗೆ ಸಹಾನುಭೂತಿಯನ್ನು ಹೊಂದಿರುತ್ತದೋ ಅವು ಗುಣವಾಗಲು ಬಯಸುತ್ತದೆ, ಖಂಡಿಸಲು ಬಯಸುವುದಿಲ್ಲ. ಆತ್ಮದಲ್ಲಿ ಕ್ರಿಸ್ತನು ನೆಲೆಸಿದ್ದರೆ ಅದು ಎಂದಿಗೂ ಬತ್ತಿ ಹೋಗದ ಬುಗ್ಗೆಯಾಗಿರುತ್ತದೆ. ಆತನು ನೆಲೆಸಿರುವ ಕಡೆಯಲ್ಲಿ ಉದಾರತೆ, ಕರುಣೆ, ದಯೆ ಎಂಬವುಗಳು ಉಕ್ಕಿ ಹರಿಯುತ್ತವೆ. ತಪ್ಪಿತಸ್ಥರು, ಶೋಧನೆಗೆ ಒಳಗಾದವರು, ದೀನರು, ಪಾಪಕ್ಕೆ ಬಲಿಪಶುಗಳಾದವರ ಮನವಿಗೆ ಕ್ರೈಸ್ತಿಯನು ಅವರು ಅದಕ್ಕೆ ಯೋಗ್ಯರೋ ಎಂದು ಕೇಳುವುದಿಲ್ಲ, ಆದರೆ ನಾನು ಅವರಿಗೆ ಹೇಗೆ ಸಹಾಯ ಮಾಡಬಹುದು ಎಂದು ಕ್ರೈಸ್ತಿಯನು ಕೇಳಿಕೊಳ್ಳುತ್ತಾನೆ. ಅತ್ಯಂತ ದರಿದ್ರರು, ಅತ್ಯಂತ ಅವಮಾನಿತರಲ್ಲಿ ಆತನು ಅವರನ್ನು, ಈ ಆತ್ಮಗಳನ್ನು ರಕ್ಷಿಸಲು ಕ್ರಿಸ್ತನು ಮರಣ ಹೊಂದಿದನು ಎಂಬುದಾಗಿ ನೋಡುತ್ತಾನೆ. ಕೃಪೆಯುಳ್ಳವರು, ಬಡವರು, ಬಳಲುತ್ತಿರುವವರು ಮತ್ತು ತುಳಿತಕ್ಕೊಳಗಾದವರ ಬಗ್ಗೆ ಕೃಪೆಯನ್ನು, ದಯೆಯನ್ನು ಹೊಂದಿರುತ್ತಾನೆ. ದೇವರ ಮಕ್ಕಳಿಗೆ ಸೇವೆ ಮಾಡಬೇಕೆಂದು ದೇವರಿಗೆ ತನ್ನ ಜೀವನವನ್ನು ಕೊಡುವವನು ಭೂಪರಲೋಕಗಳ ಎಲ್ಲ ಸಂಪತ್ತನ್ನು ಹೊಂದಿರುವಾತನೊಂದಿಗೆ ಸಂಪರ್ಕವನ್ನು ಹೊಂದಿರುತ್ತಾನೆ. ಬದಲಾಗದ ಅಚಲವಾದ ವಾಗ್ದಾನಗಳೆಂಬ ಚಿನ್ನದ ಸರಪಳಿಯಿಂದ ಆತನ ಜೀವನವು ದೇವರ ಜೀವನದೊಂದಿಗೆ ಬಂಧಿಯಾಗಿರುತ್ತದೆ. ಅವನ ಕಷ್ಟದ ಅಗತ್ಯತೆಯ ಸಮಯದಲ್ಲಿ ದೇವರು ಅವನನ್ನು ಸೋಲುವಂತೆ ಮಾಡುವುದಿಲ್ಲ. ನನ್ನ ದೇವರು ಕ್ರಿಸ್ತ ಯೇಸುವಿನ ಮೂಲಕ ತನ್ನ ಪ್ರಭಾವದ ಐಶ್ವರ್ಯಕ್ಕೆ ತಕ್ಕ ಹಾಗೆ ನಿಮ್ಮ ಪ್ರತಿಯೊಂದು ಕೊರತೆಯನ್ನೂ ನೀಗಿಸುವನು ಎಂದು ವಾಕ್ಯವು ಹೇಳುತ್ತದೆ. ಮತ್ತು ಅಂತಿಮವಾದ ಅಗತ್ಯದ ಸಮಯದಲ್ಲಿ ಕರುಣೆಯುಳ್ಳವನು ಕರುಣೆಯಿಂದ ತುಂಬಿರುವ ರಕ್ಷಕನ ಕರುಣೆಯಲ್ಲಿ ಆಶ್ರಯ ಪಡೆಯುತ್ತಾನೆ ಮತ್ತು ನಿತ್ಯ ನಿರಂತರವಾದ ವಾಸಸ್ಥಾನಗಳನ್ನು ಕರುಣೆಯುಳ್ಳವನು ಸ್ವೀಕರಿಸುತ್ತಾನೆ. ಆಮೇನ್. ದೇವರ ವಾಕ್ಯಗಳನ್ನು ಶ್ರದ್ಧೆಯಿಂದ ಆಲಿಸುವವರು, ಪಾಲಿಸುವವರು ಆಗಬೇಕೆಂದು ನಿಮ್ಮನ್ನು ಉತ್ತೇಜಿಸುತ್ತೇನೆ. ಪರಿಶುದ್ಧಾತ್ಮನ ಸಹಾಯದಿಂದ ಆಲಿಸಿದ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಮತ್ತೆ ದೈನಂದಿನ ಧ್ಯಾನಕ್ಕಾಗಿ ನಾಳೆ ಸಂಧಿಸೋಣ. ಆಮೇನ್.